ಪ್ರಧಾನಿ ಮೋದಿ ತಾಯಿ ಹೀರಾಬೆನ್ ನಿಧನ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ತಾಯಿ ಹೀರಾಬೆನ್ ಮೋದಿ ಶುಕ್ರವಾರ ನಿಧನರಾದರು. ಅವರಿಗೆ 100 ವರ್ಷ ವಯಸ್ಸಾಗಿತ್ತು. ಎರಡು ದಿನ ಮುನ್ನ ಅವರನ್ನು ಅಹಮದಾಬಾದ್ನ ಯುಎನ್ ಮೆಹ್ತಾ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಎ ಗ್ಲೋರಿಯಸ್ ಸೆಂಚುರಿ ರೆಸ್ಟ್ ಅಟ್ ದಿ ಫಿಟ್ ಆಫ್ ಗಾಡ್ ಎಂದು ಮೋದಿ ಟ್ವೀಟ್ ಮಾಡಿದ್ದಾರೆ. ತಾಯಿಯ ಚಿತ್ರವನ್ನು ಶೇರ್ ಮಾಡಿರುವ ಅವರು, ತಾಯಿಯಲ್ಲಿ ನಾನು ಸದಾ 3 ಗುಣಗಳನ್ನು ಕಾಣುತ್ತಿದ್ದೆ, ಸಾಧ್ವಿಯ ಪಯಣ, ನಿಸ್ವಾರ್ಥ ಕರ್ಮಯೋಗಿಯ ಸಂಕೇತ ಮತ್ತು ಮೌಲ್ಯಗಳಿಗೆ ಬದ್ಧವಾದ ಜೀವನ ಎಂದು ಬಣ್ಣಿಸಿದ್ದಾರೆ. 100ನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಾನು ಅವರನ್ನು ಭೇಟಿ ಮಾಡಿದಾಗ ಬುದ್ಧಿವಂತನಾಗಿ ಕೆಲಸ ಮಾಡುವು ಎಂದು ಹಾಗೂ ಪರಿಶುದ್ಧ ಜೀವನ ನಡೆಸುವ ಎಂದು ಸಲಹೆ ಮಾಡಿದ್ದರು ಎಂದು ನೆನಪಿಸಿಕೊಂಡಿದ್ದಾರೆ. ಕಳೆದ ಜೂನ್ನಲ್ಲಿ 99 ವರ್ಷ ಪೂರ್ಣಗೊಳಿಸಿದ ಹೀರಾಬೆನ್ ಕಳೆದ ಬುಧವಾರ ಅಹಮದಾಬಾದ್ನ ಮೆಹ್ತಾ ಆಸ್ಪೆಟ್ಲ್ಗೆ ದಾಖಲಿಸಲಾಗಿತ್ತು. ಅನಾರೋಗ್ಯ ಪೀಡಿತ ತಾಯಿಯ ಭೇಟಿಗೆ ಪ್ರಧಾನಿ ಮೋದಿ ಕೂಡ ಆಗಮಿಸಿದ್ದರು. 1923 ಜೂನ್ 18 ವಾದಾನಗರದಲ್ಲಿ ಜನಿಸಿದ ಹೀರಾಬೆನ್ ಅವರಿಗೆ ನರೇಂದ್ರ ಮೋದಿ ಸೇರಿದಂತೆ 5 ಪುತ್ರರು ಮತ್ತು ಪುತ್ರಿಯರು ಇದ್ದಾರೆ. ಪಂಕಜ್ ಮೋದಿ, ಸೋಮಾ ಮೋದಿ, ಅಮೃತ್ ಮೋದಿ ಮತ್ತು ಪ್ರಹ್ಲಾದ್ ಮೋದಿ ಇತರ ಪುತ್ರರು. ಹೀರಾಬೆನ್ ಅವರು ಪಂಕಜ್ ಮೋದಿ ಅವರ ಜೊತೆ ಗಾಂಧಿನಗರ ಸಮೀಪ ರಾಯ್ಸನ್ನಲ್ಲಿ ವಾಸವಿದ್ದರು. ಗೃಹ ಸಚಿವ ಅಮಿತ್ ಶಾ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಸೇರಿದಂತೆ ಹಲವು ಮಂದಿ ಗಣ್ಯರು ಹೀರಾಬೆನ್ ನಿಧನಕ್ಕೆ ಸಂತಾಪ ಸೂಚಿಸಿದ್ದಾರೆ.